ಇದು ಮಾಡಲ್ ಬಂದು 155 DI. ಇದು ನಾವು ವರ್ಕ್ ಮಾಡ್ತಾ ಇರೋದು ಟ್ರಾನ್ಸ್ಮಿಷನ್ ಕಂಟ್ರೋಲ್ ವಾಲ್. ಅಂದರೆ ಇದು ಗೇರ್ ಶಿಫ್ಟಿಂಗ್ ಮುಂದಕ್ಕೆ ಹಿಂದಕ್ಕೆ ಆಗಲ್ಲ ಇದೆ, ಅದಕ್ಕೆ ನೀವು ಒಂದು ರಿಪ್ಲೇಸ್ಮೆಂಟ್ ಮಾಡುತ್ತಾ ಇದ್ದೀವಿ. ಟ್ರಾನ್ಸ್ಮಿಷನ್ ಕಂಟ್ರೋಲ್ ವಾಲ್ ಇದು ಈಗ ಬಿಚ್ತಾ ಇದ್ದೀವಿ, ಮತ್ತು ಹೊಸದು ಒಂದು ರಿಪ್ಲೇಸ್ ಮಾಡ್ತಾ ಇದ್ದೀವಿ. न्यू वन सब तक सब क्लीन ಮಾಡ್ಕೊಂಡ್ಬಿಡ್ತೀವಿ. ನಾವು ಕಾಟನ್ ವೇಸ್ಟ್ ಯೂಸ್ ಮಾಡತ್ತೀವಿ, ಬಟ್ ಕ್ಲಾತ್ ಯೂಸ್ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ರಿಪ್ಲೇಸ್ಮೆಂಟ್ ಇದು ಹೊಸದು ಒಂದು ಕೂಡಿಸ್ತಾ ಇದ್ದೀವಿ, ಟ್ರಾನ್ಸ್ಮಿಷನ್ ಕಂಟ್ರೋಲ್ ವಾಲ್ವ್. ಇಷ್ಟೇ ಕೊಡ್ತದೆ.